यार बलू यार कड़ेगू विशेष कार्यक्रम के मतमेल स्वागत ना यी जो जनर दिक्सूची ऐन जनर मन यहा पक्ष मेले हेच्ची है इतना आरंभिक समीक्षे मात्र इन गाड़िया आधारित अरे यहा राजकीय गाड़ी बीसता है अदान आधारित मंतु बहुत सदर्भू कूड़ा कल पक्व नाला कल दिन साकु बदलवे आगबूद बरी हैदराबाद कर्नाटक स्थितिगति मुंबई कर्नाटक स्थितिगति नोड़ो इन मुंबई कर्नाटक स्थितिगति बेहतर ना चर्चे मुंबई कर्नाटक ओट्टू क्षेत्र 56 क्षेत्र विधानसभा क्षेत्र बेळगावी 18 धारवाड़ बिजापुर गदग हावेरी कारवार आरु जिले एत्कोंडु नावु इदन्न माडिरुवंतद्दु मुंबई कर्नाटकदल्लि ओट्टु सीटुगळ संख्ये 56 बनि हागाद्रे बेळगावी बेळगावी 18 जिल्लेगळन्नु होंदिरुवंतद्दु बेंगळूरु 28 क्षेत्रगळन्नु बिट्रे बेळगावीने इन्नु दोड्ड क्षेत्र बेळगावीय स्थितिगतिगळेनु बनि अदन्न ओंदष्टु ग्राफिक्स मुखांतर ओंदष्टु विवरगळन्न नोडुवंत प्रयत्नवन्न माडोण यार कडेगे यार ओलविदे अन्नुवंतद्दु ಪಕ್ಷಗಳ ಬಲಾಬಲ ಒಟ್ಟು ಸ್ಥಾನ 18 ಬಿಜೆಪಿ 11 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ 7 ಕ್ಷೇತ್ರಗಳಲ್ಲಿ ಇಲ್ಲಿ ಜಯಗಳಿಸಿತು ಈಗ ಅದರ ಸ್ಥಿತಿಗತಿಗಳು ಏನಿರಬಹುದು ಬನ್ನಿ ಮುಂದಿನ ಪಾಯಿಂಟ್ ಗೆ ಹೋಗೋಣ ನಾವು ನೋಡ್ತಾ ಇದೀವಿ ಬಿಎಸ್ವೈ ಜೊತೆ ಹೋಗುವಂತ ಶಾಸಕರು ಯಾರ್ಯಾರು ಅಂತ 11 ಬಿಜೆಪಿ ಶಾಸಕರ ಪೈಕಿ ಹೆಚ್ಚು ಕಡಿಮೆ 8 ಜನ ಶಾಸಕರು ಬಿಎಸ್ವೈ ಜೊತೆಗೆ ಹೋಗಬಹುದು ಅನ್ನುವಂತ ಲಕ್ಷಣಗಳು ಕಾಣ್ತಾ ಇವೆ ಉಮೇಶ್ ಕತ್ತಿ ಲಕ್ಷ್ಮಣ ಸವದಿ ಸಂಜಯ್ ಪಾಟೀಲ್ ದುರ್ಯೋಧನ ಮಹಾಲಿಂಗಪ್ಪ ಐಹೊಳೆ ಪ್ರಹ್ಲಾದ್ ರಹಮಾನೆ ಸುರೇಶ್ ಮಾರಿಹಾಳ ವಿರೂಪಾಕ್ಷ ಮೆಟಗುಡ್ಡ ವಿಶ್ವನಾಥ್ ಚಂದ್ರಶೇಖರ್ ಮಾಮನಿ ಒಟ್ಟು 8 ಮಂದಿ ಯಡಿಯೂರಪ್ಪನ ಜೊತೆಗೆ ಹೋಗುವಂತ ಎಲ್ಲ ಲಕ್ಷಣಗಳು ಕಾಣ್ತಾ ಇವೆ ಇತರ ಪಕ್ಷಗಳಿಗೆ ವಲಸೆ ಹೋಗುವಂತವರು ಯಾರ್ಯಾರು ಅನ್ನುವಂತದ್ದು ಕಾಂಗ್ರೆಸ್ ಪಕ್ಷದಲ್ಲಿ ವಲಸೆ ಹೋಗುವಂತ ಸಾಧ್ಯತೆ ಇದೆ ಆದರೆ ಸದ್ಯ ಆಯ್ಕೆ ಆಗಿರುವಂತ ಶಾಸಕರು ವಲಸೆ ಹೋಗುವಂತ ಸಾಧ್ಯತೆಗಳು ಕಡಿಮೆ ಇನ್ನು ಬಿಜೆಪಿಯಿಂದ ಕೆಜೆಪಿಗೆ ಹೋಗುವರನ್ನ ಹೊರತುಪಡಿಸಿದರೆ ಬೇರೆ ಪಕ್ಷಗಳಿಗೆ ವಲಸೆ ಹೋಗುವಂತ ಸಾಧ್ಯತೆಗಳು ಕಡಿಮೆ ಬನ್ನಿ ನಾಲ್ಕನೇ ಪ್ರಶ್ನೆ ಬಿಜೆಪಿಯಲ್ಲೇ ಒಂದು ಪಕ್ಷ ಉಳಿದ್ರು ಕೆಲವರು ಅಂದ್ರೆ ಅದರಲ್ಲಿ ಎಷ್ಟು ಮಂದಿ ಗೆಲ್ತಾರೆ ಅಂತ 11 ಜನ ಬಿಜೆಪಿ ಶಾಸಕರು ಇದ್ದಾರೆ ಅದರಲ್ಲಿ 8 ಶಾಸಕರು ಕೆಜೆಪಿ ಸೇರುವಂತ ಸಾಧ್ಯತೆಗಳಿದೆ ಇನ್ನು 3 ಬಿಜೆಪಿ ಶಾಸಕರು ಪಕ್ಷದಲ್ಲಿ ಉಳಿತಾರೆ ಮುಂದಿನ ಚುನಾವಣೆಯಲ್ಲೂ ಕೂಡ ಗೆಲ್ಲುವಂತ ಸಾಧ್ಯತೆಗಳು ಇವೆ ಇನ್ನು ಚುನಾವಣೆಯಲ್ಲಿ ಪ್ರಾದೇಶಿಕ ಪಕ್ಷಗಳಿಗೆ ಹೆಚ್ಚಿನ ಒಲವಿದೆ ಅಂತ ನೋ ಡೌಟ್ ಯಾಕಂದ್ರೆ ಕೆಜೆಪಿ ಗೆ ಇಲ್ಲಿ ಪ್ರಬಲವಾದಂತ ಅವಕಾಶಗಳು ಎದ್ದು ಕಾಣುತ್ತಿರುವಂತದ್ದು ಇನ್ನು ನಾಳೆನೇ ಚುನಾವಣೆ ಆದರೆ ಯಾವ ಪಕ್ಷಕ್ಕೆ ಎಷ್ಟೆಷ್ಟು ಕ್ಷೇತ್ರಗಳು ಯಾವ್ಯಾವ ಪಕ್ಷಗಳ ಪಾಲಾಗಬಹುದು ಅನ್ನುವಂತದ್ದು ಕೆಜೆಪಿ 5 ರಿಂದ 6 ಬಿಜೆಪಿ 4 ಕ್ಷೇತ್ರಗಳಲ್ಲಿ ಇನ್ನು ಕಾಂಗ್ರೆಸ್ 6 ರಿಂದ 8 ಕಾಂಗ್ರೆಸ್ನೇ ಇಲ್ಲಿ ಮುನ್ನಡೆಯಲ್ಲಿರುವಂತದ್ದು ಇನ್ನು ಜೆಡಿಎಸ್ 1 ಕ್ಷೇತ್ರದಲ್ಲಿ ತನ್ನ ಪ್ರಾಬಲ್ಯವನ್ನ ಸಾಧಿಸಬಹುದು ಇಲ್ಲಿ ಅನ್ನುವಂತದ್ದು ಇನ್ನು ಯಾವ್ಯಾವ ಕಾರ್ಯಕರ್ತರಲ್ಲಿ ಬಿಎಸ್ವೈ ಗೆ ಅನ್ಯಾಯ ಆಗಿದೆ ಅನ್ನುವಂತ ಭಾವನೆ ಇದೆ ಅನ್ನುವಂತದ್ದು ಮೂಲ ಬಿಜೆಪಿ ಕಾರ್ಯಕರ್ತರನ್ನು ಹೊರತುಪಡಿಸಿದರೆ ಬಹುತೇಕ ಕಾರ್ಯಕರ್ತರಲ್ಲಿ ಬಿಎಸ್ವೈ ಗೆ ಅನ್ಯಾಯ ಆಗಿದೆ ಅನ್ನುವಂತ ಮನೋಭಾವನೆ ಇದೆ ಜೊತೆಗೆ ಒಂದು ದೊಡ್ಡ ಸಂಖ್ಯೆಯಲ್ಲಿ ಯಡಿಯೂರಪ್ಪ ಅವರ ಪಕ್ಷಕ್ಕೆ ವಲಸೆ ಹೋಗುವಂತರ ಸಂಖ್ಯೆ ಇರೋದ್ರಿಂದ ಕಾರ್ಯಕರ್ತರ ಸಂಖ್ಯೆನೂ ಕೂಡ ಇಲ್ಲಿ ಹೆಚ್ಚಾಗಿದೆ ಅಂತ ಹೇಳಬಹುದು ಇನ್ನು 8ನೇ ಪ್ರಶ್ನೆಗೆ ಬರೋಣ ಯಾವ್ಯಾವ ಜಾತಿಯ ಮತದಾರರು ಯಾವ್ಯಾವ ಪಕ್ಷದ ಕಡೆಗೆ ಒಲವನ್ನು ಹೊಂದಿದ್ದಾರೆ ಅಂತ ಲಿಂಗಾಯತರು ಕೆಜೆಪಿ ಮತ್ತೆ ಬಿಜೆಪಿ ಇನ್ನು ಹಿಂದುಳಿದ ವರ್ಗ ಎಲ್ಲ ಪಕ್ಷಗಳಲ್ಲೂ ಕೂಡ ಹಿಂದುಳಿದ ವರ್ಗದ ಮತಗಳು ಹಂಚಿಕೆ ಆಗುವಂತ ಸಾಧ್ಯತೆಗಳು ಇನ್ನು ಅಹಿಂದ ಮತಗಳ ಬಗ್ಗೆ ಹೇಳಲೇಬೇಕು ಯಾವ ಕಡೆ ವಾಲ್ತಾ ಇವೆ ಅಂತ ಕಾಂಗ್ರೆಸ್ ಬಿಎಸ್ಆರ್ ನಡುವೆ ಈ ಮತಗಳು ಹಂಚಿಕೆ ಆಗುವಂತ ಎಲ್ಲ ಸಾಧ್ಯತೆಗಳಿದೆ ಇನ್ನು ಬಂದು ಮುಂದಿನ ಪಾಯಿಂಟ್ ಅನ್ನು ನೋಡೋಣ ಎಸ್ಎಂ ಕೃಷ್ಣ ಅವರ ಫ್ಯಾಕ್ಟರಿ ಏನಾದರೂ ಇದೆಯಾ ಅಂತ ಇಲ್ಲಿ ಅಂಥ ಸೂಚನೆಗಳು ಕಾಣ್ತಾ ಇಲ್ಲ ಎಸ್ಎಂ ಕೃಷ್ಣ ಅವರ ಫ್ಯಾಕ್ಟರಿಯಲ್ಲಿ ವರ್ಕೌಟ್ ಆಗಲ್ಲ ಅನ್ನುವಂಥದ್ದು ಇನ್ನು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಯಾರು ಸಿಎಂ ಆಗಬೇಕು ಅಂತ ಸಿದ್ದರಾಮಯ್ಯ ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರು ಇಲ್ಲಿ ಹೆಚ್ಚಾಗಿ ಕೇಳಿ ಬರ್ತಾ ಇದೆ ಬೆಳಗಾವಿ ಕಡೆಗೆ ಇನ್ನು ಮತದಾರರಲ್ಲಿ ಚರ್ಚೆ ಆಗ್ತಿರುವಂಥ ಪ್ರಮುಖ ವಿಚಾರಗಳು ಅಂದರೆ ಅಕ್ರಮ ಭೂಕಬಳಿಕೆ ಹಿಂದುಳಿದವರು ಮತ್ತು ಅಲ್ಪಸಂಖ್ಯಾತರ ಕಡೆಗಣನೆ ಇದು ಇಲ್ಲಿ ಹೆಚ್ಚು ಚರ್ಚೆ ಆಗ್ತಿರುವಂಥ ಸಂಗತಿಗಳು ಸೋ ಇದು ಬೆಳಗಾವಿದಾಯಿತು ಇನ್ನು ಧಾರವಾಡದ ಸ್ಥಿತಿಗತಿಗಳೇನು ಬನ್ನಿ ಧಾರವಾಡದ ಬಗ್ಗೆ ಮಾತಾಡೋಣ ಒಟ್ಟು ಸ್ಥಾನಗಳಲ್ಲಿ 7 ಸ್ಥಾನಗಳು ಕಳೆದ ಬಾರಿ ಯಾವ್ಯಾವ ಅಂಕಿಅಂಶಗಳಿತ್ತು ಯಾವ್ಯಾವ ಪಕ್ಷದ ಕಡೆಗೆ ಮತದಾರರು ಬಂದಿದ್ರು ಪಕ್ಷಗಳ ಬಲವಾಲವನ್ನು ನೋಡ್ತಾ ಇದೀವಿ ಒಟ್ಟು ಸ್ಥಾನಗಳಲ್ಲಿ 7 ಬಿಜೆಪಿ 6 ರಲ್ಲಿ ಕಾಂಗ್ರೆಸ್ 1 ರಲ್ಲಿ ಮಾತ್ರ ಇಲ್ಲಿ ಜಯ ಗಳಿಸಿತ್ತು ಸೋ ಈ ಬಾರಿಯ ಸ್ಥಿತಿಗತಿಗಳೇನು ಬನ್ನಿ ನೋಡೋಣ ಬಿಎಸ್ವೈ ಜೊತೆ ಹೋಗುವಂತ ಶಾಸಕರು ಇಲ್ಲಿ ಯಾರ್ಯಾರು ಇದ್ದಾರೆ ಅಂತ ಇಬ್ಬರು ಶಾಸಕರು ಹೋಗಬಹುದು ಅಂತ ಚಂದ್ರಕಾಂತ್ ಬೆಲ್ಲಾರ್ ಮತ್ತೆ ಎಸ್ಐ ಚಿಕ್ಕನಗೌಡ ಅವರು ಇವರಿಬ್ಬರು ಬಿಎಸ್ವೈ ಜೊತೆಗೆ ಹೋಗಬಹುದು ಅನ್ನುವಂತ ಒಂದು ಲಕ್ಷಣಗಳು ಕಾಣ್ತಾ ಇವೆ
ಇನ್ನು ಇತರ ಪಕ್ಷಗಳಿಗೆ ವಲಸೆ ಹೋಗುವಂತವರು ಕಾಂಗ್ರೆಸ್ನ ಜಬ್ಬಾರ್ ಖಾನ್ ಹೊನ್ನಳ್ಳಿ ಕೆಜೆಪಿಗೆ ಬಂದಿರುವಂತದ್ದು ಇನ್ನು ಕೆಲ ದಿನಗಳು ಕಾಯಬೇಕು ಕೆಲ ದಿನಗಳ ಆದ ನಂತರ ಯಾರ್ಯಾರು ಯಾವ್ಯಾವ ಕಡೆ ಹಾರ್ತಾರೆ ಅನ್ನುವಂತದ್ದು ಬಗ್ಗೆ ಒಂದು ಸ್ಪಷ್ಟವಾದ ಸೂಚನೆ ಸಿಗಬಹುದು ಬಿಜೆಪಿಯಲ್ಲಿ ಉಳಿಯೋರಲ್ಲಿ ಎಷ್ಟು ಮಂದಿ ಇರ್ತಾರೆ ಅಂತ ಜಗದೀಶ್ ಶೆಟ್ಟರ್ ಗೆಲ್ಲಬಹುದು ಶಂಕರ್ ಪಾಟೀಲ್ ಗೆಲ್ಲಬಹುದು ಶಂಕರ್ ಪಾಟೀಲ್ ಮುನಿನಕೊಪ್ಪ ಇವರಿಬ್ಬರು ಕೂಡ ಗೆಲ್ಲುವಂತ ಸಾಧ್ಯತೆಗಳಿವೆ ಸೋ ಇನ್ನು ಮುಂದಿನ ಪಾಯಿಂಟ್ ಜೆಡಿಎಸ್ ಗೆ स्थितिगति प्रादेशिक पक्ष जे डी एस अस्टे ने का इन बी एस आर पक्ष एर क्षेत्र में ल सा इन के जे पी एरली साध्यते इन नाड़े चुनाव आदि यहा पक्ष के स्थान अंत कांग्रेस क्षेत्र साध्यते बी जे पी एरली के जे पी एरली ಗೆಲ್ಲುವಂತ ಸಾಧ್ಯತೆ ಇದೆ ನಾನು ಹೇಳ್ತಾ ಇದ್ದೆ ಇದು ಆರಂಭದ ಗಾಳಿಯನ್ನ ಅನುಸರಿಸಿ ಮಾಡಿರುವಂತದ್ದು ಇದೆಲ್ಲದೂ ಕೂಡ ಬದಲಾದರೆ ಅದಲ್ಲ ಆಶ್ಚರ್ಯ ಏನು ಇಲ್ಲ ಅಂತ ಜೊತೆಗೆ ಕೆಲ ನಾಯಕರಲ್ಲಿ ಯಡಿಯೂರಪ್ಪನವರಿಗೆ ಅನ್ಯಾಯ ಆಗಿದೆ ಅನ್ನುವಂತ ಭಾವನೆ ಇದೆ ಆದರೆ ಬಹುತೇಕ ಜನರಲ್ಲಿ ಮತ್ತೆ ಬಿಜೆಪಿ ಕಾರ್ಯಕರ್ತರಲ್ಲಿ ಇಂತ ಒಂದು ಭಾವನೆ ಧಾರವಾಡದ ಕಡೆಗೆ ಕಾಣ್ತಾ ಇಲ್ಲ ಇನ್ನು ಯಾವ ಜಾತಿ ಮತದಾರರು ಯಾವ ಪಕ್ಷದ ಕಡೆಗೆ ಒಲವು ಹೊಂದಿದ್ದಾರೆ ಅನ್ನೋದರ ಬಗ್ಗೆ ಲಿಂಗಾಯತರು बीजेपी कड़े मत यडियूरप्पन पक्ष कड़े मुस्लिम कुरुबर कांग्रेस कड़े इलवर अहिंद मतदार यहा कड़े अहिंद मतलब बहुत कांग्रेस कड़े वाल साध्यते निचल गोचर आती एस एम कृष्ण फैक्टर ऐन आगत अंत खंडित अदर याद परणाम जिले वक्लीगर संख्य तुम कड़मे ಎಸ್ ಎಂ ಕೃಷ್ಣ ಅವರ ಫ್ಯಾಕ್ಟರಿಯಲ್ಲಿ ಯಾವುದೇ ರೀತಿ ಕೆಲಸ ಮಾಡೋದಿಲ್ಲ ಇನ್ನು ಕಾಂಗ್ರೆಸ್ ಏನಾದರೂ ಗೆದ್ದು ಬಂದ್ರೆ ಇಲ್ಲಿ ಯಾರು ಮುಖ್ಯಮಂತ್ರಿ ಆಗಬೇಕು ಅಂತ ಸಿದ್ದರಾಮಯ್ಯನವರ ಕಡೆಗೆ ಇಲ್ಲಿನ ಹೆಚ್ಚು ಒಲವಿದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದರೆ ಒಳ್ಳೆಯದು ಅನ್ನುವಂತ ಮನೋಭಾವನೆ ಜನರಲ್ಲಿ ಕಾಣುತ್ತಿರುವಂತದ್ದು ಇನ್ನು ಯಾವ್ಯಾವ ವಿಚಾರಗಳಲ್ಲಿ ಪ್ರಮುಖವಾಗಿ ಚರ್ಚೆಗೆ ಆಗ್ತಾ ಇವೆ ಅಂತ ಆಡಳಿತ ವೈಫಲ್ಯನೇ ಇಲ್ಲಿ ಪ್ರಮುಖವಾಗಿ ಚರ್ಚೆಗೆ ಬಂದಿರುವಂತದ್ದು ಸ್ವತಃ ಮುಖ್ಯಮಂತ್ರಿಗಳ ಕ್ಷೇತ್ರ ಇದು ಆದರೂ ಕೂಡ ಎಲ್ಲೋ ಒಂದು ಕಡೆಗೆ ಆಡಳಿತದ ವೈಫಲ್ಯ ಎದ್ದು ಕಾಣ್ತಾ ಇದೆ ಅನ್ನುವಂತ ಮನೋಭಾವನೆ ಜನರಲ್ಲಿ ಇಲ್ಲಿ ಕಾಣ್ತಾ ಇದೆ ಇನ್ನು ಧಾರವಾಡದ ನಂತರ ಬಿಜಾಪುರದ ಸ್ಥಿತಿಗತಿಗಳೇನು ನೋಡೋಣ ಬನ್ನಿ ಬಿಜಾಪುರದಲ್ಲಿ ಒಟ್ಟು ಸ್ಥಾನಗಳು 8 ಕ್ಷೇತ್ರಗಳಿವೆ ಕಳೆದ ಬಾರಿ ಅಂಕಿಅಂಶಗಳನ್ನು ನೋಡೋಣ ಯಾರ್ಯಾರು ಎಲ್ಲೆಲ್ಲಿ ಗೆದ್ದಿದ್ರು ಯಾರ್ಯಾವ ಬಲಾಬಲ ಏನು ಅಂತ ಒಟ್ಟು ಸ್ಥಾನಗಳು 8 ಬಿಜೆಪಿ 5 ರಲ್ಲಿ ಇಲ್ಲಿ ಗೆದ್ದಿತ್ತು ಕಾಂಗ್ರೆಸ್ 3 ಕ್ಷೇತ್ರಗಳಲ್ಲಿ ಜಯಗಳಿಸಿತು ಆದರೆ ಈ ಬಾರಿ ಎಲ್ಲೋ ಒಂದು ಕಡೆಗೆ ಬಿಜೆಪಿಗೆ ಇಲ್ಲಿ ಇಷ್ಟೊಂದು ಸ್ಥಾನಗಳು ಬರುವಂತ ಸಾಧ್ಯತೆಗಳು ಮೇಲ್ನೋಟಕ್ಕೆ ಈಗ ನೋಡಿದ್ರೆ ಅದು ಬಹಳ ಕಡಿಮೆ ಅಂತ ಅನಿಸ್ತಾ ಇದೆ ಬಿಜೆಪಿ 5 ಕ್ಷೇತ್ರಗಳಲ್ಲಿ ಕಳೆದ ಬಾರಿ ಗೆದ್ದಿತು ಬಿಎಸ್‌ವೈ ಜೊತೆ ಹೋಗುವಂತ ಶಾಸಕರು ಇಬ್ರು ಹೋಗಬಹುದು ವಿಠಲ ಕಟಕದೊಂಡ ಮತ್ತೆ ರಮೇಶ್ ಭೋಸನೂರ ಇವರಿಬ್ರು ಹೋಗಬಹುದು ಅನ್ನುವಂತದ್ದು ಒಂದು ಪಕ್ಷ ಬಿಜೆಪಿನಲ್ಲೇ ಉಳಿಯುವಂತ ನಾಯಕರುಗಳು ಯಾರ್ಯಾರು ಗೆಲ್ಲಬಹುದು ಅನ್ನುವಂತದ್ದು ಜೊತೆಗೆ ಇತರ ಪಕ್ಷಗಳಿಗೆ ವಲಸೆ ಹೋಗುವವರು ಯಾರು ಅಂತ ಅಂದ್ರೆ ವೇಟಿಂಗ್ ಲಿಸ್ಟ್ ನಲ್ಲಿ ಇದ್ದಾರೆ ಎಲ್ಲ ಪಕ್ಷಗಳಲ್ಲೂ ಕೂಡ ಎರಡನೇ ಹಂತದ ನಾಯಕರ ವಲಸೆ ಸಾಧ್ಯತೆ ಕಾಣ್ತಾ ಇದೆ ಇನ್ನು ಬಿಜೆಪಿ ನಲ್ಲಿ ಉಳಿಯುವಂತವರು ಎಷ್ಟು ಮಂದಿ ಗೆಲ್ತಾರೆ ಅಂತ ಇಬ್ರು ಗೆಲ್ಲುವಂತ ಸಾಧ್ಯತೆ ಇದೆ ಅಪ್ಪು ಪಟ್ಟಣ ಶೆಟ್ಟಿ ಮತ್ತೆ ಎಸ್ಕೆ ಬೆಳ್ಳುಬ್ಬಿ ಇವರಿಬ್ರು ಕೂಡ ಗೆಲ್ಲುವಂತ ಸಾಧ್ಯತೆಗಳ ಮೇಲ್ನೋಟಕ್ಕೆ ಕಾಣ್ತಾ ಇದೆ ಇನ್ನು ಪ್ರಾದೇಶಿಕ ಪಕ್ಷಗಳಿಗೆ ಹೆಚ್ಚಿನ ಒಲವಿದೆಯಾ ಇಲ್ಲಿ ಅನ್ನುವಂತದ್ದು ಕೆಜೆಪಿ ಹಾಗೂ ಬಿಎಸ್ಆರ್ ಗೆ ಇಲ್ಲಿ ಹೆಚ್ಚಿನ ಅವಕಾಶಗಳು ಕಾಣ್ತಾ ಇವೆ ನಾಳೆನೇ ಚುನಾವಣೆ ಆದರೆ ಯಾವ ಪಕ್ಷಕ್ಕೆ ಎಷ್ಟು ಸ್ಥಾನ ಅಂತ ಬನ್ನಿ ನೋಡ್ತಾ ಇದೀವಿ ನಾವು ಕಾಂಗ್ರೆಸ್ 2 ಜೆಡಿಎಸ್ 2 ಕೆಜೆಪಿ 2 ಬಿಎಸ್ಆರ್ 2 ಜೊತೆಗೆ ಬಿಜೆಪಿ ಇದೊಂದು ತಪ್ಪು ಹೋಗಿದೆ ಬಿಜೆಪಿ ಇಂದು ಕೂಡ ಇಬ್ಬರು ಅಭ್ಯರ್ಥಿಗಳು ಗೆಲ್ಲುವಂತ ಸಾಧ್ಯತೆಗಳು ಇಲ್ಲಿ ನಿಶ್ಚಲವಾಗಿದೆ ಇನ್ನು ಬಿಜೆಪಿ ಕಾರ್ಯಕರ್ತರಲ್ಲಿ ಬಿಎಸ್‌ವೈ ಗೆ ಅನ್ಯಾಯ ಆಗಿದೆ ಅನ್ನುವಂತ ಭಾವನೆ ಇದೆಯಾ ಅನ್ನುವಂತದ್ದು ಬಿಎಸ್‌ವೈ ಪರ ಕಾರ್ಯಕರ್ತರಲ್ಲಿ ಒಂದು ಲೆಕ್ಕದಲ್ಲಿ ದ್ವಂದ್ವ ನಿಲುವಿದೆ ಅನ್ಯಾಯ ಆಗಿದೆ ಅನ್ನುವಂತ ಅಭಿಪ್ರಾಯ ಸ್ವಲ್ಪ ಇಲ್ಲಿ ಕಡಿಮೆನೇ ಕಾಣ್ತಾ ಇದೆ ಇನ್ನು ಬನ್ನಿ 8ನೇ ಪ್ರಶ್ನೆ ಏನು ಅಂತ ನೋಡೋಣ ಯಾವ ಜಾತಿಯ ಮತದಾರರು ಯಾವ ಪಕ್ಷದ ಕಡೆಗೆ ಒಲವನ್ನು ಹೊಂದಿದ್ದಾರೆ ಅಂತ ಲಿಂಗಾಯತರು ಕೆಜೆಪಿ ಬಿಜೆಪಿಯ ಕಡೆಗೆ ಮರಾಠರು ಬಿಜೆಪಿ ಕಾಂಗ್ರೆಸ್ನ ಕಡೆಗೆ ಕುರುಬರು ಜೆಡಿಎಸ್ ಕಡೆಗೆ ಲಂಬಾಣಿಗಳು ಮತ್ತೆ ಇತರ ಜನಾಂಗದವರು ಬಿಜೆಪಿ ಕೆಜೆಪಿ ಮತ್ತೆ ಕಾಂಗ್ರೆಸ್ ಕಡೆಗೆ ಒಲವನ್ನು ಹೊಂದಿದ್ದಾರೆ ಇನ್ನು ಅಹಿಂದ ಮತದಾರರ ಸ್ಥಿತಿಗತಿಗಳೇನು ಅವರ ಮನಸ್ಥಿತಿಯನ್ನು ನೋಡೋಣ ಬನ್ನಿ ಈ ಹಿಂದೆ ಇದು ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಈ ಬಾರಿ ಕೆಜೆಪಿ ಕೂಡ ಇದರಲ್ಲಿ ಪಾಲ್ ಪಡೆಯುವಂತ ಸಾಧ್ಯತೆಗಳು ಬಹಳ ನಿಶ್ಚಲವಾಗಿ ಗೋಚರ ಆಗ್ತಾ ಇದೆ ಇನ್ನು ಎಸ್ ಎಂ ಕೃಷ್ಣ ಫ್ಯಾಕ್ಟರಿ ಏನೂ ಕೂಡ ಪರಿಣಾಮ ಬೀರೋದಿಲ್ಲ ಸೋ ಹೀಗಾಗಿ ಇಲ್ಲಿ ಆ ಒಂದು ಚರ್ಚೆ ಅಪ್ರಸ್ತುತ ಅಂತ ಅನಿಸ್ತಾ ಇದೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಸಿಎಂ ಯಾರಾಗಬೇಕು ಅಂತ ಸಿದ್ದರಾಮಯ್ಯನವರು ಆಗಬೇಕು ಅನ್ನುವಂತ ಅಭಿಪ್ರಾಯ ಇಲ್ಲಿ
ತುಂಬಾ ಜನರಲ್ಲಿ ಬಂದಿರುವಂತದ್ದು ಬಹುತೇಕ ಕಡೆ ನೋಡ್ತಾ ಇದೀವಿ ಸಿದ್ದರಾಮಯ್ಯನವರು ಆಗಬೇಕು ಅನ್ನುವಂತ ಅಭಿಪ್ರಾಯ ಇಲ್ಲಿ ಎದ್ದು ಕಾಣ್ತಾ ಇದೆ ಇನ್ನು ಮತದಾರರಲ್ಲಿ ಚರ್ಚೆ ಆಗ್ತಿರುವಂತ ಸಂಗತಿ ಅದೇ ನಿರುದ್ಯೋಗ ಹಾಗೂ ಮೂಲಸೌಕರ್ಯಗಳ ಕೊರತೆ ಏನಿದೆ ಅದು ಹೆಚ್ಚು ಇಲ್ಲಿ ಚರ್ಚೆ ಆಗ್ತಾ ಇದೆ ಇದು ಬಿಜಾಪುರದ ಸ್ಥಿತಿಗತಿಗಳು बागलकोट स्थितिगति नोड़ बनी बागलकोट स्थितिगति बागलकोट स्थानू स्थानी बीजेपी ऐद कल बारी दट इस वेरी वेरी इंपारटेंट पॉइंट बागलकोट पक्ष बल बल ओटू स्थानू बीजेपी एलू क्षेत्र जय गु बीजेपी भद्रकोटे आगे बागलकोटे बारिया स्थितिगति बीजेपी बीजेपी यद्यूरप्रवर जो होवर संख्य ಯಾವ್ಯಾವ ನಾಯಕರು ಹೋಗಬಹುದು ಎರಡನೇ ಪಾಯಿಂಟ್ ಅಲ್ಲಿ ನೋಡೋಣ ಇಬ್ರು ಹೋಗಬಹುದು ಅನ್ನುವಂತ ಮಾತುಗಳು ಕೇಳಬರ್ತಾ ಇದೆ ಮುರುಗೇಶ್ ನಿರಾಣಿ ಮತ್ತೆ ಸಿದ್ದು ಸೌದಿ ಮುರುಗೇಶ್ ನಿರಾಣಿ ಎಲ್ಲೋ ಒಂದ ಕಡೆಗೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟ ಹಾಗೆ ಮಾತಾಡ್ತಾ ಇದ್ದಾರೆ ನೆನ್ನೆ ಮೊನ್ನೆ ತಾನೇ ಅವರು ಹೇಳಿದಂತ ಮಾತನ್ನ ಕೇಳಿದ್ರಿ ಬಿಜೆಪಿ ಹೆತ್ತ ತಾಯಿ ಇದ್ದಂಗೆ ಕೆಜೆಪಿ ನನಗೆ ಅಮ್ಮ ದತ್ತು ಸಾಕಿದ ಅಮ್ಮ ಇದ್ದಂಗೆ ಅನ್ನುವಂತದ್ದು ಅವರೇನು ನಿಜವಾದಂತ ತಾಯಿ ಹತ್ತನೇ ಇರ್ತಾರೋ ಅಥವಾ ಸಾಕಿದ ಅಮ್ಮನ ಕಡೆ ಹೋಗ್ತಾರೋ ಅನ್ನುವಂತ ಇದೆ ಒಂದು ದೊಡ್ಡ ಪ್ರಶ್ನೆ ಅವರು ಹೋದ್ರು ಹೋಗಬಹುದು ಹೋಗದನೇ ಇರಬಹುದು ಇಬ್ರು ಹೋಗುವಂತ ಸಾಧ್ಯತೆಗಳು ಸದ್ಯಕ್ಕೆ ಕಾಣ್ತಾ ಇದೆ ಇನ್ನು ಬೇರೆ ಪಕ್ಷಗಳಿಗೆ ವಲಸೆ ಹೋಗುವಂತವರು ಯಾರು ಇಲ್ಲ ಬಹುಶಃ ಇನ್ನು ಕೆಲವೇ ದಿನಗಳಲ್ಲಿ ಈ ಸ್ಥಿತಿಗತಿಗಳು ಕೂಡ ಬದಲಾಗಬಹುದು ಕೆಲವರು ಹೋದ್ರು ಕೂಡ ಹೋಗಬಹುದು ಇನ್ನು ಬಿಜೆಪಿನಲ್ಲಿ ಉಳಿಯೋ ಎರಡು ಜನ ಗೆಲ್ತಾರೆ ಅಂತ ನಾಲ್ವರು ಗೆಲ್ಲಬಹುದು ಅನ್ನುವಂತ ಸಾಧ್ಯತೆಗಳಿದೆ ಗೋವಿಂದ ಕಾರಜೋಳ ವೀರಣ್ಣ ಚನ್ನತಿಮಠ ದೊಡ್ಡನಗೌಡ ಪಾಟೀಲ್ ಮತ್ತು ಎಂಕೆ ಪಟ್ಟಣ ಶೆಟ್ಟಿ ಗೆಲ್ಲುವಂತ ಸಾಧ್ಯತೆಗಳು ಬಹಳ ನಿಚ್ಚಳವಾಗಿ ಗೋಚರ ಆಗ್ತಾ ಇದೆ ನಾಲ್ವರು ಅಭ್ಯರ್ಥಿಗಳು ಇಲ್ಲಿ ಗೆಲ್ಲಬಹುದು ಅಂತ ಇನ್ನು ಪ್ರಾದೇಶಿಕ ಪಕ್ಷಗಳು ಗೆಲ್ತಾವ ಅಂತ ಕೆಜೆಪಿಗೆ ಒಂದಷ್ಟು ಅವಕಾಶಗಳಲ್ಲಿ ಬಾಗಲಕೋಟೆಯಲ್ಲಿ ಕಾಣ್ತಾ ಇದೆ ನಾಳೆ ಚುನಾವಣೆ ಆದರೆ ಯಾವ ಪಕ್ಷಕ್ಕೆ ಸ್ಥಾನ ಅಂತ ಬಿಜೆಪಿ 3 ಕೆಜೆಪಿ 2 ಕಾಂಗ್ರೆಸ್ 1 ಜೆಡಿಎಸ್ 1 ನೋಡಿ ಕಳೆದ ಬಾರಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಬಿಜೆಪಿ ಗೆದ್ದಿತ್ತು ಬಿಜೆಪಿ ಈ ಬಾರಿ 3 ರಲ್ಲಿ ಗೆಲ್ಲಬಹುದು ಅಂತ ಒಂದು ಆರಂಭದ ಅಸೆಸ್ಮೆಂಟ್ ಇದೆ ಮಾತ್ರ ಇನ್ನು ಬಿಜೆಪಿ ಕಾರ್ಯಕರ್ತರಲ್ಲಿ ಬಿಎಸ್ಪಿಗೆ ಅನ್ಯಾಯ ಆಗಿದೆ ಅನ್ನುವಂತ ಭಾವನೆ ಅಂತ ವಾತಾವರಣ ಸದ್ಯಕ್ಕೆ ಕಾಣ್ತಾ ಇಲ್ಲ ಆದರೆ ಕೆಲವೊಂದು ಕಡೆಗೆ ಬಿಎಸ್ಪಿ ಬಗ್ಗೆ ಜನಗಳಿಗೆ ಒಲವಿದೆ ಇನ್ನು ಯಾವ ಜಾತಿ ಮತದಾರರು ಯಾವ ಪಕ್ಷದ ಕಡೆಗೆ ಒಲವನ್ನು ಹೊಂದಿದ್ದಾರೆ ಅನ್ನುವಂತದ್ದು ಲಿಂಗಾಯತರು ಬಿಜೆಪಿ ಕಡೆಗೆ ಮತ್ತೆ ಕೆಜೆಪಿ ನಡುವೆ ಹಂಚಿ ಹೋಗುವಂತ ಸಾಧ್ಯತೆಗಳಿದೆ ರೆಡ್ಡಿ ಜನಾಂಗದವರು ಕಾಂಗ್ರೆಸ್ ಕಡೆಗೆ ಹೆಚ್ಚಿನ ಒಲವನ್ನು ತೋರಿಸ್ತಾ ಇದ್ದಾರೆ ಇನ್ನು ಅಹಿಂದ ಮತದಾರರ ಒಲವು ಯಾವ ಕಡೆಗೆ ಇದೆ ನೋಡಬನ್ನಿ ಪಕ್ಕ ಕಾಂಗ್ರೆಸ್ನ ಕಡೆಗೆ ಅಹಿಂದ ಮತದಾರರು ತಮ್ಮ ಒಲವನ್ನು ತೋರಿಸುತ್ತಿರುವಂತದ್ದು ಇನ್ನು ಎಸ್ಎಂ ಕೃಷ್ಣ ಫ್ಯಾಕ್ಟರ್ ಇಲ್ಲಿ ಅದರ ಪರಿಣಾಮ ಇಲ್ಲ ಜೊತೆಗೆ ಕಾಂಗ್ರೆಸ್ ಇಂದ ಕಾಂಗ್ರೆಸ್ ಏನಾದರೂ ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂತದ್ದು ನಮ್ಮ ಮುಂದಿನ ಪ್ರಶ್ನೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಸಿದ್ದರಾಮಯ್ಯ ಪರ ಇಲ್ಲಿ ಒಲವು ಎದ್ದು ಕಾಣ್ತಾ ಇದೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಬೇಕು ಅಂತ ಬಹುತೇಕ ಬಹಳಷ್ಟು ಜನರು ಹೇಳಿರುವಂತದ್ದು ಇನ್ನು ಮತದಾರರಲ್ಲಿ ಚರ್ಚೆ ಆಗ್ತಿರುವಂತ ಪ್ರಮುಖ ವಿಷಯಗಳು ಅಂದ್ರೆ ಕೃಷ್ಣ ಮೇಲ್ದಂಡೆ ಯೋಜನೆ ನೆರೆ ಸಂತ್ರಸ್ತರ ಪುನರ್ವಸತಿ ಮತ್ತೆ ಕಬ್ಬು ಬೆಳೆಗಾರರ ಸಮಸ್ಯೆ ಇವು ಬಹಳ ಪ್ರಮುಖವಾಗಿ ಇಲ್ಲಿ ಚರ್ಚೆಗೆ ಬರ್ತಾ ಇದೆ